ಲೇ ಮಾವ ಹೊಡಿಬೇಡ ಮರೆಯ ನಾನಿನ ಅಳಿಯ ಮಲ್ಲೇಶಿ ಹಾ ನಾನೇ ಮಲ್ಲೇಶಿ ಯಾಕೆ ಬಂದ್ಯಪ್ಪ ಇಲ್ಲಿ ನೀನು? ಮಾವ ನಿನ್ನ ಮಗಳಿಗೆ ಕಾವೇರಿಗೆ ಮತ್ತು ನನಗೆ ಸಣ್ಣ ಇರುವಾಗೆ ಮಾಡಾರೆ ತೊಟ್ಲಲ್ಲಿ. ನಮ್ಮಮ್ಮ ಹೇಳಿ ಕಳಿಸಾಳೆ ಹೋಗಿ ಕರ್ಕೊಂಡು ಬಾ ಹೇಳಿ. ಮತ್ತೆ ನೀ ಬಂದ್ಕೊಂಡು ಎಂತಕ್ಕೆ ಬಂದಿದೆ ಹೇಳ್ತಿದ್ದಲ್ಲ ನನಗೆ. ಮಲ್ಲೇಶಿ ನಿನಗೆ ಮದುವೆ ಮಾಡೋದು ನಾನು ನಿಜ ಒಪ್ಪಿಕೊಳ್ತೇನೆ. ಆದ್ರೆ ನಮ್ಮ ನಮ್ಮ ಕಾವೇರಿ ಅಜ್ಜಿ ಇದೆಯಲ್ಲ, ನಾನು ಊರದಲ್ಲಿರುವಂತಹ ಸಂದರ್ಭದಲ್ಲಿ ಅವಳು ಮದುವೆ ಮಾಡಿದಳು ನಮ್ಮ ಅಜ್ಜಿ. ಅವಾಗ ನಾನು ಊರಲ್ಲಿ ಇಲ್ಲಾಗಿತ್ತು. ಹಾಗಾಗಿ ಮದುವೆ ಮಾಡಿದ ಬಾಳೆ ತೊಟ್ಟಲ್ಲಿ ಬಸ್ಸಿಂಗ ಕಟ್ಟದಲ್ವಾ, ಆ ಮದುವೆ ಅವತ್ತೇ ಮುಗಿದು ಹೋಯ್ತು. ಯಾಕಂದ್ರೆ ನಿಮ್ಮ ಅಜ್ಜಿ ಶಿವನ ಪಾದ ಸೇರಿದ್ದಾಳೆ. ಹಾಗಾಗಿ ಇವತ್ತು ಮತ್ತೆ ಕಳಿಸಿಕೊಡಕ್ಕೆ ಆಗುದಿಲ್ಲ. ಹಂಗೇಳು ಯಪ್ಪ, ಎಷ್ಟು ಜಾಣ ಅದರ ನೋಡ್ರಿ ನಮ್ಮಪ್ಪ. ಅಲ್ಲ ಎಂತ ಹೇಳ್ತಾವ ನಿಮ್ಮ ನಿಮ್ಮ ಮಾವ ಅಲ್ಲ ಏನು ಹೇಳ್ತಿದ್ರಿ ನೀವು? ನಂಗೆ ಮದುವೆ ಮಾಡಿಕೊಡೋದಿಲ್ಲ ನೀವು. ಯಾಕೆ ಕೊಡುವುದಿಲ್ಲ ಮಾವ ನೀನು? ಯಾಕೆ ಹೇಳು, ಆವತ್ತು ನೀನೊಬ್ಬ ಹಳ್ಳಿ ರೈತ ಹೌದಾ? ನಮ್ಮ ಹುಡುಗಿ ಹಾಗಲ್ಲ. ಇವತ್ತು ಮೆಟ್ರಿಕ್ ಪಾಸ್ ಮಾಡಿ ಡಿಗ್ರಿ ತಗೊಂಡಿದ್ದಾಳೆ. ಎಲ್ಲಿ ಇಟ್ಕೊಂಡು ಬಂದೆ ನಾನು. ಮತ್ತೆ ನಾಟಕದಾಗ ಪಾಠ ಮಾಡಿ ಎಲ್ಲ ಊರಿನಲ್ಲಿ ಎಲ್ಲ ಹೆಸರು ಗಳಿಸ್ಯಾಳ. ಮತ್ತೆ ಪಿಕ್ಚರ್ ನಟಿಯಾಗಿ ಮತ್ತೆ ಹೆಸರು ಗಳಿಸ್ಯಾಳೆ ಅವರು. ಹಾಗಾಗಿ ನೀ ಯಾವತ್ತಿಗೂ ನೀವು ಮಗಳನ್ನು ಕೊಡುವುದಿಲ್ಲ. ನೀ ಬಂದ ದಾರಿಗೆ ಹೋಗುದೇ. ಎಂತ ಮಾತಾಡ್ತೇವ? ನಮ್ಮ ತೋಟ ಅಡ್ಡೆ ಗದ್ದೆ ಅಡ್ಡೆ ಆರಾಮಾಗಿ ಬೆಳಿಗ್ಗೆ ಇಟ್ಕೊಂಡು ಹೋಗೋದು, ಕೆಲಸ ಮಾಡೋದು, ಕಡೆಗೆ ಆರಾಮಾಗಿ ಬಂದ್ಕ ಮಲಗೋದು. ನಂಗೆ ಮದುವೆ ಮಾಡಿಕೊಟ್ರೆ ನಾ ಆರಾಮಾಗಿ ನೋಡ್ಕೊಂಡೆ ಎಷ್ಟು ತಿಂತದೆ ಎಷ್ಟು ಬಿಡ್ತದೆ. ಇದು ನೋಡೋಕ್ಕೂ ಸಣ್ಣ ಅದೇ, ಜಾಸ್ತಿ ತಿನ್ನೋದಿಲ್ಲ, ಇಷ್ಟೇ ಸಾಕು. ಇವ ಯಾರು ನಾಟಕದಲ್ಲಿ ಪಾಠ ಮಾಡ್ತಾರೆ ಹೇಳ್ತೇವೆ ಇವಳಿಗೆ. ನಾಟಕದಲ್ಲಿ ಪಾಠ ಮಾಡಿದ್ರೆ ದುಡ್ಡು ಮಾಡ್ಬೋದು, ನೆಮ್ಮದಿ ಇರೋದಿಲ್ಲ ಗೊತ್ತಾಯ್ತು. ನೀ ಮದುವೆ ಮಾಡಿ ಕೊಡು. ಹಾಗಲ್ಲಪ್ಪ, ನನ್ನ ಮಗಳು ಈಗ ದೊಡ್ಡ ನಟಿ ಆಗೋಕೆ ಮುಂದಾಗಿದ್ದಾಳೆ. ಹಾಗಾಗಿ ನಾ ಹೇಳುವುದೀಗ, ನೀನು ಮತ್ತೆ ಅವಳನ್ನು ಬಯಸುವುದು ಬೇಡ. ನಿಮ್ಮ ಊರಿನಾಗ ಯಾವ್ದಾರು ಒಳ್ಳೆ ಹುಡುಗಿ ಇದ್ರೆ ಅಲ್ಲಿ ಹೋಗಿ ನೀವು ಮದುವೆಯಾಗಿ ಒಳ್ಳೆ ಬಾಳನ್ನು ಬೆಳಗು. ಮದುವೆ ಕೊಡುವ ಆಗಿಲ್ಲ. ಕೊಡುವುದಿಲ್ವಾ? ಆಯ್ತು, ಕರ್ಕೊಂಡು ಹೋಗು, ನಾನು ನೋಡ್ತೆ. ಕರ್ಕೊಂಡು ಇವ ನಂಗೆ ಮಗಳು ಕೊಡುವುದಿಲ್ಲ ಹೇಳ್ತಾ. ಮೊನ್ನೆ ನಮ್ಮೂರಲ್ಲಿ ಒಂದು ನಾಟಕ ಆಗಿತ್ತು. ಆ ನಾಟಕದಲ್ಲಿ ಒಂದು ಡೈಲಾಗ್ ಹೇಳಿರು, ನಮ್ಮ ವಿಜಯ್ ಮರಾಠಿ ಹೇಳಿ ವಿಲನ್ ಪಾಠ ಮಾಡಿರು. ಅದೇ ಸ್ಟೈಲಲ್ಲಿ ಒಂದು ಆವಾಜ್ ಆಗ್ತದೆ ನೋಡಿ ಇವರಿಗೆ. ಸ್ವಲ್ಪ ಮ್ಯೂಸಿಕ್ ಕೊಡಿ ವಿಲನ್ದು ಕೊಟ್ರೆ. ಏ ಮೀಸೆ ಮರಿಯಪ್ಪ, ಮಗಳನ್ನ ನನಗ ಮದುವೆ ಮಾಡಿಕೊಡೋದಿಲ್ಲ. ನಿನ್ನ ತಲೆ ಬೋಳಿಸಿ ಮುರುಗಲೆಣ್ಣೆ ಹಾಕಿ ನಿನ್ನ ಮಗಳನ್ನ ನಿನ್ನ ಕೈಯಲ್ಲೇ ನನ್ನ ಕಾಲು ತೊಳ್ಸ್ಕೊಂಡು ಕರ್ಕೊಂಡು ಹೋಗ್ಲಿಲ್ಲ. ನಾನು ಮಲ್ಲೇಶನೇ ಅಲ್ಲಲೇ ಮರಿಯಪ್ಪ. ನಿನ್ನ ಮಗಳನ್ನ ನಾನು ಮದುವೆ ಆಗೇ ಆಗ್ತೀನಿ. ಏನೈತಿ ಜೀವನದಾಗ